ಮುದ್ದು ರಾಮನ ಚಲವು 7ನೇ ಅವತಾರ. ಇಂದು 2ನೆಯ ಪ್ರಕರಣ. 2ನೆಯ ಪ್ರಕರಣದ ಶಿರೋನಾಮೆ ಇದೆ ಹಿಗ್ಗು ಮೊಗ್ಗಿನಲಿ. ಇದೆ ಹಿಗ್ಗು ಮೊಗ್ಗಿನಲಿ. ಅದೇ ಪ್ರಕೃತಿಯ ವರ್ಣನೆ. ಸೂರ್ಯೋದಯ, ಸೂರ್ಯಾಸ್ತ, ಆಕಾಶ, ಭೂಮಿ, ಕಡಲು, ಹಕ್ಕಿ, ಬೆಳಕು, ಕತ್ತಲೆ, ಹೂವು, ಹಣ್ಣು, ಹಸಿರು ಎಲೆ. ಅಬ್ಬಬ್ಬ! ಸನ್ಮಾನ್ಯ ಶಿವಪ್ಪನವರಿಗೆ ಪ್ರಕೃತಿಯ ವರ್ಣನೆಯನ್ನು ಎಷ್ಟು ಬಗೆ ಮಾಡಿದರೂ ಸಹ ತೃಪ್ತಿಯಾಗದು ಅನ್ನಿಸ್ತಾ ಇದೆ. ಇಲ್ಲಿರುವ 163 ಚೌಪದಿಗಳು. ಇದೆ ಹಿಗ್ಗು ದೇಶೀಯ ಶಬ್ದ. ಇದು ಕ್ರಿಯಾಪದದಲ್ಲಿಯೂ ಬಳಕೆಯಾಗುತ್ತದೆ, ನಾಮಪದದಲ್ಲಿಯೂ ಬಳಕೆಯಾಗುತ್ತದೆ. ಸಂತೋಷದಿಂದಿರುವುದಕ್ಕೆ ಹಿಗ್ಗು. ಅದರಂತೆ ಒಂದು ಬಿರಿತದ ಹೂ ಬಿರಿತದ ಅಂತೇವಲ್ಲ, ಅದು ಮೊಗ್ಗಿನಲಿ. ಇದೂ ಸಹ ದೇಶೀಯ ಶಬ್ದ. ಇದು ಕ್ರಿಯಾಪದನೂ ಹೌದು, ನಾಮಪದನೂ ಹೌದು. ಮೊಗ್ಗು, ಮೊಗ್ಗಿನಲಿ. ಎಷ್ಟು ಅದ್ಭುತವಾದ ಶಬ್ದ ಅಂತೀರಿ. ಮೊಗ್ಗಿನಲಿ ಅಂದರೆ ಮೊಗ್ಗು ಮುಗುಳು. ಒಂದು ಸುಂದರವಾದ ಅರ್ಥ ಮುಗುಳು ನಗೆ ಎನ್ನುವಂಥ ಶಬ್ದ ಬಂದಿರುವುದು ಈ ಮೊಗಳು. ಇದರಿಂದ ಅದ್ಭುತ ಅಂದರೆ ಈ ಮುಗುಳುನಲ್ಲಿ ಸಂತೋಷ ಇದೆ. ಈ ಹೂವಿನ ಮುಗುಳಾಗಿರ್ತದಲ್ಲ, ಅದು ಹೂ ಆಗ್ತದೆ. ಹೂವಾದಾಗ ಅದು ಸಂತೋಷ ಅಲ್ಲಿ ಹುದುಗಿದೆ ಎಂಬುವಂಥ ಅರ್ಥ. ಆದರೇನು ಪ್ರಕೃತಿಯ ವರ್ಣನೆ ಇಲ್ಲಿ ಹುಗುದಿದೆ. ಎಂದು ಮೊಗ್ಗಿನ ಮನಸ್ಸು ಅರಳಿ ಹೂವಾಗುವುದೋ, ಕಂಪನೆಂತೆರೆಯುವುದೋ ಎಲ್ಲರ ಸಂಗದಲ್ಲಿ. ಪ್ರೀತಿ ತಂಪಿನ ಸೊಂಪು ಸುಳಿದಾಗ ಅದು ಚಲವು. ಇದೆ ಹಿಗ್ಗು ಮೊಗ್ಗಿನಲೇ ಮುದ್ದು ರಮ. ನಲಿವ ಹೂ ಸೊಬಗಿನಲಿ, ಹರಿವ ತೊರೆ ಚೆಲುವಿನಲಿ. ರಶ್ಮಿ ಸೌಂದರ್ಯದಲ್ಲಿ ಗುರುತಿಸಿಕೋ ನಿನ್ನ. ಓಹೋ! ಸಂತಸಕ್ಕೆ ಅದೆ ನಾಂದಿ, ಭಯಕ್ಕೆ ಅದೆ ಭರವಸೆಯೋ. ಪ್ರಕೃತಿ ಜೀವನ ಬೆಳಕು ಮುದ್ದು ರಮ. ನನೆ ಬಿರಿವ ಪರಿವಲ್ಲಿ ಎಂಥ ನಯಗಾರಿಕೆಯೋ. ರವಿ ಉದಿಪ ಹೊತ್ತಲ್ಲಿ ಎನಿತು ಸಂಭ್ರಮವೋ. ತೆರೆ ಏಳು ಬೀಳಲ್ಲಿ ಎಷ್ಟು ಸರಸತೆಯೋ. ಇಲ್ಲ ಕಾಟಾಚಾರ ಮುದ್ದು ರಮ. ಏಳು ನೀ ಮುಂಜಾನೆ ಕಾಣಲಿಕ್ಕೆ ರವಿ ಕಿರಣ. ಓಹೋ! ತುಂಬಿಕೋ ನಯನದಲ್ಲಿ ಆ ತೇಜ ಬೆಳಕ. ಕಾಲರಥದಲ್ಲಿ ಕುಳಿತು ಮೌನ ಗೀತೆಯ ಹಾಡು. ಪರಿಸರವೇ ಗುರು ನಮಗೆ ಮುದ್ದು ರಮ. ಕೋಗಿಲೆಯ ಕಂಡು ನೀ ಕುಶಲ ಕೇಳುವೆಯೇನು. ಹಾಡುವುದೇ ಈ ಹಕ್ಕಿ ನಿನ್ನ ಶ್ರುತಿಯಂತೆ. ಯಾವ ಅನುಬಂಧವಿದೆ ಇಂಚರದ ಸಂಗತಿಗೆ. ದನಿಯಂತೋ ಗತಿ ಅಂತೆ ಮುದ್ದು ರಮ. ತೇಲು ಮುಗಿಲಿನ ಅಂದ, ಚಂದ ಕಾಮನ ಬಿಲ್ಲು. ಗುಡುಗು ಅರ್ಭಟವೆಲ್ಲ ಇದೆ ಬಾನಿನಲ್ಲಿ. ಆಕಾಶದಾಗ ಏನೇನಿರ್ತದೆ ನೋಡಿ, ತೇಲುವಂಥ ಮೋಡಗಳು, ಕಾಮನ ಬಿಲ್ಲು, ಗುಡುಗು, ಮಿಂಚು. ಆಗಸದಿಯಂತೋ ಇದೆ ಅಂತೆ ಜನ ಜೀವಿತದಿ. ಗುಡುಗಿದ್ದರಿದೆ ಮಿಂಚು ಮುದ್ದು ರಮ. ಜನರ ಸಂದಣಿಯಿಲ್ಲ, ಮಾತುಕತೆ ಮೊದಲಿಲ್ಲ. ಬೇಕಿರದ 101 ಬವಣೆ ಇನಿತಿಲ್ಲ.
ತಲ್ಲಣದ ಸೋಂಕಿಲ್ಲ ತವಕ ಆತುರವಿಲ್ಲ, ಕಡಲ ತಟ ನಿಶ್ಚಿಂತ ಮುದ್ದು ರಾಮ. ಸಮುದ್ರ ದಂಡೆಯಲ್ಲಿ ಹೋಗಿ ಸುಮ್ಮನೆ ನಿಂತಾಗ ಏನು ಅನುಭವ ಆಗ್ತದ ಅಂಬುವಂಥದ್ದು. ತರಣಿ ಉದಿಸುವ ಪರಿಯ ಸಂಜೆ ಮುಳುಗುವ ಹದವ, ಜಲದ ಮೇಗಡೆ ಕಿರಣ ನಲಿವ ಆ ಬನಿಯ, ಹುಣ್ಣಿಮೆಯ ತಂಪೆಲರ ನೋಡಿ ನೀ ಮೈ ಮೆರೆಯೋ, ಚಲುವೆ ಜೀವನ ನಲಿವೋ ಮುದ್ದು ರಮ. ಚಳಿಗಾಲ ಕಡು ಬಿಸಿಲು ಮುಗಿಲು ಮಳೆ ದಿವಿತಾರೆ, ಚೈತನ್ಯದಾಯಕವು ಈ ಮುಗ್ಧ ಮನಕ್ಕೆ, ಋತುವಸಂತನ ವರ್ಣ ಉತ್ಕಟೆಯ ವಿನ್ಯಾಸ, ಬಣ್ಣಗಾರನು ನಿಯತಿ ಮುದ್ದು ರಮ. ನವ ಟಿಸಿಲಿಂದ ರಂಬೆಯಲಿ ಚೈತನ್ಯ, ಎಲೆ ಎಲೆಯ ಉಸಿರಿಂದ ವರ್ಣ ಸೌಂದರ್ಯ, ಏನಿದೆಯೋ ಎದೆಯಲ್ಲಿ ವನಸಿರಿಯ ಆಂತರ್ಯ, ಹಸಿರೆ ನಿಜ ಗಾಂಭೀರ್ಯ ಮುದ್ದು ರಮ. BGL ಸ್ವಾಮಿ ಪೂಜ್ಯ ಶ್ರೀ ಗುಂಡಪ್ಪನವರ ಸುಪುತ್ರ. ಹಸಿರು ಹೊನ್ನು, ಆ ಮಹಾನ್ ಗ್ರಂಥದ ನೆನಪಾಗ್ತದೆ ನೋಡಿರಾಗ. ಹಸಿರು ಹೊನ್ನು ಅದು ಕಾಡು ಮೇಡಿರಲಿ, ಮೇರುಗಿರಿ ತುದಿ ಇರಲಿ, ನಿನ್ನ ಮನದನಿಯಂತೋ ಅಂತೆನಾದ ಸಿರಿ, ಸುಖಭೋಗದಿಂದಲ್ಲ ಅದು ಭಾವ ಸಿರಿಯಿಂದ, ಅರಸು ನೀರವ ನೆಲೆಯ ಮುದ್ದು ರಮ. ಹೂ ಬಿಡಲಿಯನುವಾಸೆ ಇದ್ದರದು ಜೀವಲತೆ, ನೆಲತಣಿದು ನಗಲೆನುವ ಆ ಆಸೆ ಮೋಡ, ಕಡಲ ತೇರುವ ಬಯಕೆ ಕಡಲ ಸೇರುವ ಬಯಕೆ ಹೊತ್ತಿರದು ಸರಿತೆ, ಆಶಯವೇ ಬಾಂಧವ್ಯ ಮುದ್ದು ರಾಮ. ಅದ್ಭುತ. ಬನಬಾನು ತೊರೆ ಕಣಿವೆ ಧ್ಯಾನಸ್ಥ ನೆಲವೀಡು, ಸಕಲ ಸುಖ ಚೈತನ್ಯ ಧಾಮ ಈ ಪ್ರಕೃತಿ, ದಿವ್ಯ ದೃಶ್ಯಾವಳಿಯ ಭವ್ಯ ದರ್ಶನ ಭುವನ, ಲೋಕ ಸುಂದರ ಸೃಷ್ಟಿಯೇ ಮುದ್ದು ರಮ. ದಟ್ಟ ಕತ್ತಲೆಯೊಮ್ಮೆ ಮತ್ತೆ ಶುಭ್ರಾಕಾಶ, ಇರುಳು ಮರಳಿದ ಒಡನೆ ತಾರೆ ನಲಿದಾಟ, ಯಕ್ಷನೊಂದಿಗೆ ಮೇಘ ಸಂದೇಶ ಸಲ್ಲಾಪ. ಕಾಳಿದಾಸನ ಮೇಘದೂತ ಕಾಳಿದಾಸನ ಮೇಘದೂತದ ನೆನಪಾಗಿದೆ ಶ್ರೀ ಶಿವಪ್ಪನವರಿಗೆ. ಗಗನ ತೇಜೋಪುಂಜ ಮುದ್ದು ರಮ. ತಣಿಸು ಬೇರನು ಮೊದಲು ಚಿಗುರಿ ನಿಲ್ಲುವುದು ರಂಬೆ, ಇರಲಿ ಬಿಡು ಪರ್ಣಗೂಢ ಕಟ್ಟಲಿ ಹಕ್ಕಿ, ಬೆಳೆ 100 ಶತಕ ತರು ಹಸಿರು ಚಿಮ್ಮುತ್ತಲಿರಲಿ, ಬೇರು ಮೂಲಾಧಾರ ಮುದ್ದು ರಮ. ಹಾಲಿನಲ್ಲಿ ತುಪ್ಪವಿದೆ ಕಣ್ಗೆ ಕಾಣದುದೇಕೆ, ಬೀಜದಲ್ಲಿ ವೃಕ್ಷವಿದೆ ಏಕೆ ತೋರ್ಗಡದೋ, ಇದೆ ಕಂಪು ಪುಷ್ಪದಲ್ಲಿ ಮುನ್ನ ತಿಳಿಯದದೇಕೆ, ಎಂಥದೀ ಮೈತ್ರಿ ಗುಣ ಮುದ್ದು ರಮ. ಬೀಸಿ ಬಂದಿತು ಗಾಳಿ ಮೆಲ್ಲ ಮೂಡಿತು ತಾರೆ, ನಕ್ಕು ನಲಿಯಿತು ಬಾನ ಆನಂದದಿಂದ, ಹಕ್ಕಿ ಹಾಡಿತು ತಾನೆ ಚಿಂತೆ ಚಾರಿತು ಒಡನೆ, ಸೊಬಗು ಸುಳಿಯಿತು ಮನಕ್ಕೆ ಮುದ್ದು ರಮ. ಕೋಳಿ ಕೂಗಿತು ಎಲ್ಲೋ ಸೂರ್ಯ ಕೇಳಿದನೇನು, ಕೋಳಿ ಕೂಗಿದ್ದನ್ನು ಕೇಳಿ ಸೂರ್ಯ ಹುಟ್ಟುತ್ತಾನಂತ. ಗರಿಕೆ ಮೇಲಿನ ಹನಿಯ ಕಿರಣ ಚುಂಬಿಸಿತೋ, ಓಹೋ ನೋಡಿ ಇದ ನಾಚುತ್ತ ತಾರೆ ಸರಿತು ಮೆಲ್ಲ, ದಳವ ತೆರೆಯಿತು ಕಮಲ ಮುದ್ದು ರಮ. ಸಾಗರದ ಅಲೆ ಅಂದ ಜಲದ ನರ್ತನದಿಂದ, ಆಗಸದ ಪಟ ಚಂದ ಪವನ ದೆಸೆಯಿಂದ,
ಈ ನೆಲದ ಪರಿಸೊಗಸು ಸೂರ್ಯ ದರ್ಶನದಿಂದ ನಗೆ ದೇವದಯೆಯಿಂದ ಮುಗ್ಧರಾಮ. ಮನುಷ್ಯನಿಗೆ ನಗೆಯ ಅನುಗ್ರಹ ದೇವರದು, ಯಾರು ನಡುವುದು ನಗುವೋ ಮನುಷ್ಯನೊಬ್ಬನೇ ಅಂತ ಹೇಳ್ತದೆ. ಇನ್ನೊಂದು ಕೊನೆಯದು ಇವತ್ತು ಹೇಳ್ತೇನೆ ನೋಡಿ. ಚಂದ್ರೋದಯವ ಮೆಚ್ಚು ಇರುಳಿನ ಚಲುವ ಕಂಡು ಮಲ್ಲಿಗೆ ಮೊಗ್ಗ ಹೂಗಳ ತೆರೆ ಸೊಬಗ ಕೇಳಿ ಮೋಹನ ರಾಗ ಅನುಭವಿಸು ಮಾಧುರ್ಯ ಆಡುತ್ತಿರು ಶುಭ ನುಡಿಯ ಮುದ್ದು ರಮ. ಆಡುತ್ತಿರು ಶುಭ ನುಡಿಯ ಮುದ್ದು ರಾಮ. ಮತ್ತೆ ನಾಳೆ ಮುಂದುವರಿಸ್ತೇನೆ ಈ ಮುದ್ದು ರಾಮನ ಇದೆ ಹಿಗ್ಗು ಮೊಗ್ಗಿನಲ್ಲಿ ಅನ್ನುವಂಥ ಈ ಪ್ರಕರಣವನ್ನು. ನಮಸ್ಕಾರ.